ಅಪ್ಪು ಅಮರ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಆದರದ ಸ್ವಾಗತ. ಆಚಂದ್ರಾರ್ಥವಾಗಿ ಚಿರಸ್ಥಾಯಿಯಾಗಿರ್ತಾರೆ. ನಮ್ಮೆಲ್ಲರ ಅಚ್ಚು ಮೆಚ್ಚಿನ ಉಮಾಶ್ರೀ ಅಮ್ಮ ಕೂಡ ಬಂದಿದ್ದಾರೆ. ದಯಮಾಡಿ ಅವರು ಕೂಡ ವೇದಿಕೆ ಮುಂಭಾಗಕ್ಕೆ ಬಂದು ಅಪ್ಪುವಿನ ಭಾವಚಿತ್ರದ ಬಳಿ ಬಂದು ದೀಪ ಬೆಳಗೋದ್ರ ಮೂಲಕ ಚಾಲನೆ ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಜೊತೆಗೆ ಆದರದ ಸ್ವಾಗತ ಅಮ್ಮ ತಮಗೆ. ಹೇಗೆ ನಮ್ಮ ಪುನೀತರು ಅಜರಾಮರವಾಗಿರ್ತಾರೋ ಅದೇ ರೀತಿ ಎಲ್ಲರಿಗೂ ಗೊತ್ತಿದೆ. ಕಿರುತೆರೆಯ ಮಟ್ಟಿಗೂ ಕೂಡ ಅಪ್ಪುವಿನ ಸಾಧನೆ ಜೊತೆಗೆ ಅವರ ಸಹಾಯ ಹೇಳದಿರದ ತಾನೆ ಹೇಳಬೇಕು. ಅದರ ಪ್ರತೀಕವಾಗಿ ನಮ್ಮ ಕಿರುತೆರೆಯ ತಂಡ ಒಟ್ಟಾಗಿ ಆಯೋಜಿಸಿರುವಂತಹ ಈ ಕಾರ್ಯಕ್ರಮವೇ ಅಪ್ಪು ಅಮರ. ಮತ್ತೊಮ್ಮೆ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂತಹ ಎಲ್ಲ ಗಣ್ಯರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಪುಷ್ಪ ನಮನ. ಇದೀಗ ಪುಷ್ಪ ನಮನದ ಒಂದು ತಿಂಗಳು ಆಗ್ತಾ ಬಂತು. ಒಂದು ಕ್ಷಣ ಕೂಡ ಯಾವಾಗ್ಲೂ ಅಪ್ಪು ನಮ್ಮೊಂದಿಗಿಲ್ಲ ಅನ್ನೋ ಒಂದು ಭಾವನೆ ಯಾರಿಗೂ ಬಂದಿಲ್ಲ. ನನಗಂತೂ ವೈಯಕ್ತಿಕವಾಗಿ ಒಂದು ಕ್ಷಣ ಕೂಡ ಅನ್ಸಿಲ್ಲ. ಅದರ ಒಂದು ಪ್ರತೀಕವಾಗಿನೇ ನಮ್ಮ ಕಿರುತೆರೆ ಕಲಾವಿದರೆಲ್ಲ ಒಟ್ಟಾಗಿ ಸೇರಿ ಮಾಡ್ತಿರುವಂತಹ ಕಾರ್ಯಕ್ರಮ ಅಪ್ಪು ಅಮರ. ಅಪ್ಪು ಯಾವಾಗ್ಲೂ ನಮ್ಮೊಂದಿಗೆ ಅಮರವಾಗಿ ಇರ್ತಾರೆ. ಅವರ ಸಾಧನೆಗಳ ಮೂಲಕ ಅವರ ಹಾದಿಯನ್ನ ನಮಗೆ ತೋರಿಸ್ತಾನೆ ಇರ್ತಾರೆ. ಸಿಂಗರ್ ಆಗಿ ಪರಿಚಯ ಆಗಿದ್ರು ಅದೇನೋ ನಿಜ. ಆದ್ರೆ ಈಗ ಎಲ್ಲದಕ್ಕಿಂತ ಒಂದು ಕಾರ್ಯಕ್ರಮಕ್ಕೆ ನಿಮಗೆಲ್ರಿಗೂ ಬಂದು ಕರೆದಾಗ ಇಂಥದ್ದೊಂದು ಕಾರ್ಯಕ್ರಮ ಮಾಡಬೇಕು. ಯಾಕೆ ಅಂದ್ರೆ ಅಪ್ಪು ನಮ್ಮ ಜೊತೆ ಇಲ್ಲ ಅನ್ನೋ ಒಂದು ಭಾವನೆ ಕೂಡ ಖಂಡಿತವಾಗ್ಲು ನಮ್ಮ ಹತ್ರ ಇಲ್ಲ. ಯಾಕೆಂದ್ರೆ ನವೆಂಬರ್ ತಿಂಗಳು ಕಿರುತೆರೆಯಿಂದ